ಅಸ್ಸಲಾಂ ವಲೈಕುಂ ವರಹಮತುಲ್ಲಾಹಿ ವಬರಕಾತು. ಎಲ್ಲರಿಗೂ ನಮಸ್ಕಾರ. ನಾವು ASL ಸೆಂಟರ್ ಇಂದ ಎಹ್ತಿಶಾಮ್ ಮಾತಾಡ್ತಾ ಇರೋದು. ನೋಡಿ, ಇವಾಗ 2003ಗೆ ಪೇಷಂಟ್ 2003 ಪ್ರಾಬ್ಲಮ್ ಆಗಿರೋದು. ನೋಡಿ, 2003 20 ಇಯರ್ಸ್ 19 ಇಯರ್ಸ್ ಆಗಿದೆ ಇವರಿಗೆ ಪ್ರಾಬ್ಲಮ್ ಆಗಿ. ಮತ್ತೆ ಎಲ್ಲ ಕಡೆ ಸುತ್ತಾಡಿ ಇವರು ಆಪರೇಷನ್ ಎಲ್ಲ ಮಾಡಿಸಿದ್ದಾರೆ, ಬಟ್ ಕ್ಲಿಯರ್ ಆಗಿಲ್ಲ. ಪುನಃ ಹಂಗೆ ಸ್ಟಾರ್ಟ್ ಆಗಿದೆ ಪೇನ್. ಇವಾಗ ಚೆಕ್ ಮಾಡ್ತೀನಿ ಏನು ಪ್ರಾಬ್ಲಮ್ ಇದೆ ಅಂತ. ಎಲ್ಲ ಇವರು MRI, ಎಕ್ಸ್ರೇ ನೋಡಿ, ಹಳೆ ರಿಪೋರ್ಟ್ಸ್ ನೋಡಿ, ರಿಪೋರ್ಟ್ಸ್ ನೋಡ್ರೆ ಗೊತ್ತಾಗ್ಬಿಡ್ತದೆ ಯಾವುದು ಅಂತ. ಡೇಟು ಇದೆ 203. ಮತ್ತೆ ಚೆಕ್ ಮಾಡ್ಬಿಟ್ಟು ಇರ್ತವೆ, ಕೇಳೋಣ ಹೆಂಗೆ ಏನೇನು ಆಗಿತ್ತು ಅಂತ. ಇವ್ರಿಗೆ ಬಂದ್ಬಿಟ್ಟು ಹಿಪ್ ಇಂದ ನೋವು ಸ್ಟಾರ್ಟ್ ಆಗಿರೋದು. ನೋವಿದೆ ನೋಡಿ. ಪ್ರಾಬ್ಲಮ್ ಬಂದ್ಬಿಟ್ಟು ಇಲ್ಲಿ ನರ ಟ್ವಿಸ್ಟ್ ಆಗಿದೆ, ಇಲ್ಲಿ ಟ್ವಿಸ್ಟ್ ಆಗಿ ಮತ್ತೆ ಇಲ್ಲಿ ಪ್ರೆಸ್ ಆಗಿದೆ. ಓಕೆ, ಸೇಮ್ ಪ್ರಾಬ್ಲಮ್ ಇತ್ತು ಫಸ್ಟ್ ಅದೇ ಸೇಮ್ ಪ್ರಾಬ್ಲಮ್. ಆಪರೇಷನ್ ಆದ್ಮೇಲಿಂದೂ ಸೇಮ್ ಪ್ರಾಬ್ಲಮ್ ಇದೆ. ನೋಡಿ, ಕೂತ್ಕೊಳ್ಳಿ. ಮತ್ತೆ ಕಾಲು ಸಣ್ಣ ಆಗಿದೆ, ಚಿಕ್ಕಾಗಿದೆ ನೋಡಿ. ಇದು ಮೇಲೆ ಇದೆ. ಮೈ ಸರ್ ಮನೆ ನೋಡಿ, ಈ ಕಡೆ ಬನ್ನಿ. ನೋಡಿ, ಫಸ್ಟ್ ನೋಡಿ, ಇದು ಹಿಂಗಾಗಿದೆ. ಮತ್ತೆ ಈ ಕಾಲು ನೋಡಿ. ಓಕೆ, ಹಿಂದೆ ಒಂದು ಮುಂದೆ. ಇನ್ನು ಮುಂದೆ ಇದೆ. ಮತ್ತೆ ಆಪರೇಷನ್ ಆಗಿದೆ. ಇಲ್ಲಿ ತೋರಿಸಿ, ಆಪರೇಷನ್ ಆಗಿರೋದು ಅವ್ರಿಗೆ. ಆಪರೇಷನ್ ಆಗಿದೆ. ಫಸ್ಟ್ ಕೂತ್ಕೊಂಡು ಹೇಳಿ. ಫಸ್ಟ್ ಆಪರೇಷನ್ ಆಗಿದೆ. ಹ್ಮ್. ಆಮೇಲೆ ಇದು ಯಾವಾಗ ಆಗಿದೆ? ಯಾವ ಡೇಟ್ಗೆ ಆಗಿದೆ? 19 ವರ್ಷ 20 ವರ್ಷ ಆಯ್ತು ಹಾ. ಆಲ್ರೆಡಿ. ಏನ್ ಪ್ರಾಬ್ಲಮ್ ಇದೆ ಸೇಮ್ ಇವಾಗ ಅದೇ ಪ್ರಾಬ್ಲಮ್. Same. ಆಪರೇಷನ್ ಆಗೋದಕ್ಕಿಂತ ಮುಂಚೆ ಅದೇ ಪ್ರಾಬ್ಲಮ್. ಎಷ್ಟು ಸತಿ ಆಪರೇಷನ್ ಆಗಿದೆ ಅದೇ ನೋವಿದೆ? ಇದಕ್ಕೆ ಒಂದೇ ಸತಿ ಆಪರೇಷನ್ ಮಾಡಿದ್ದಾರೆ. ಇದು ಆಪರೇಷನ್ ಮಾಡ್ಬಿಟ್ಟು ಇದು ನಿಮ್ದು ಡಿಸ್ಕ್ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಮತ್ತೆ ಡಿಸ್ಕ್ 2 ಸತಿ ಆಪರೇಷನ್ ಮಾಡಿದ್ದಾರೆ. ಆಪರೇಷನ್ ಆದ್ಮೇಲೆ ನಿಮ್ಗೆ ಏನು ಎಫೆಕ್ಟ್ ಆಗಿತ್ತಾ? ಏನು ಎಫೆಕ್ಟ್ ಏನಾಗಿಲ್ಲ. 3 ತಿಂಗಳು ಆಗಿದ್ಮೇಲೆ ಫುಲ್ ಬಗ್ಗೆ ನೆಟ್ಟಿಗೆ ಏನು ನಿಲ್ತಾ ಇದ್ದಿಲ್ಲ, ಮತ್ತೆ ಕೂರ್ತಾ ನಿಂತಿಲ್ಲ, ಫುಲ್ ಬಗ್ಗೆ ಐತೆ. ಹಂಗಾಗಿ ಡಿಸ್ಕ್ ಪ್ರಾಬ್ಲಮ್ ಇದೆ ಅಂತೇಳಿ ಮತ್ತೆ ಡಿಸ್ಕ್ ನೋಡಿ, ಡಿಸ್ಕೋ ಆಪರೇಷನ್ ಆಗಿದೆ ನೋಡಿ. ಆಪರೇಷನ್ ಆಗಿರೋದು ಮತ್ತೆ ಹಂಗೆ ಪ್ರಾಬ್ಲಮ್ ಸೇಮ್ ಆಸ್ ಇಟ್ ಈಸ್ ಇದೆ ನೋಡಿ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಹೆಸರು ಹೇಳ್ಬಿಟ್ಟು ಇವಾಗ ಟ್ರೀಟ್ಮೆಂಟ್ ಮಾಡ್ತೀವಿ. 20 ಇಯರ್ಸ್ ಪ್ರಾಬ್ಲಮ್, ಬಟ್ ಇವಾಗ ಮಾಡ್ತೀನಿ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಹೆಸರು ಹೇಳ್ಬಿಟ್ಟು ಅಲ್ಲಾಹ್ ತಾಲಾ ಇವ್ರಿಗೆ ಬೇಗ ಶಫಾ ಕೊಡಬೇಕು ಪ್ರಾರ್ಥನೆ ಮಾಡ್ಬಿಟ್ಟು ಮಾಡ್ತೀವಿ. ಇವಾಗಲೇ ಇವ್ರಿಗೆ 40% 50% ಗುಣ ಆಗತ್ತೆ ಇನ್ಶಾ ಅಲ್ಲಾಹ್. ಬರೀ ಇಲ್ಲಿ ನರ ಟ್ವಿಸ್ಟ್ ಆಗಿದೆ. ಈ ನರ ರಿಲೀಸ್ ಆದ್ರೆ ಇವ್ರದ್ದು ಕಾಲ್ ತೋರಿಸ್ತಲ್ಲ ಎಷ್ಟು ವ್ಯತ್ಯಾಸ ಆಯ್ತು, ಆ ವ್ಯತ್ಯಾಸ ಎಲ್ಲ ಕ್ಲಿಯರ್ ಆಗತ್ತೆ. ನೋಡಿ, ನಾರ್ಮಲ್ ಆಗಿ ಬ್ರೀತ್. ಓಕೆ, ಬ್ರೀತ್ ಮಾಡಿ. ಇವರು ಕೂತ್ಕೊಂಡು ಕಾಲ್ ಮೇಲೆ ಹಾಕ್ಲಿಕ್ಕೆ ಆಗಲ್ಲ. ತೋರಿಸಿ ಸರ್. ಅಷ್ಟೇ, ಇದು ಫೋಲ್ಡ್ ಆಗಿದೆ. ಇದು ಫೋಲ್ಡ್ ಆಗಲ್ಲ, ಇಷ್ಟೇ ಆಗೋದು. ಓಕೆ, ಇದು AS ಹೆಲ್ತ್ ಸೆಂಟರ್ ಕೆಳಗಡೆ ಎಹ್ತಿಶಾಮ್ ಹೆಸರು. ಸೈಡಲ್ಲಿ ನಂಬರ್ ಇದೆ ನೋಡಿ, 9741949711.
ಲೈವ್ ಟ್ರೀಟ್ಮೆಂಟ್ ನಡೀತಾ ಇರೋದು. ಸರ್ ಫ್ರೀ ಬಿಡಿ, ಫ್ರೀ ಬಿಡಿ ಸರ್, ಫ್ರೀ ಬಿಡಿ, ಫುಲ್ ಫ್ರೀ. ಹೋಲ್ಡ್ ಮಾಡಿ. ನೋಡಿ ಇವಾಗ ಬನ್ನಿ, ಎಷ್ಟು ವ್ಯತ್ಯಾಸ ಆಯ್ತು. 1.5 ಇಂಚ್ ಇತ್ತು ನೋಡಿ ಇವಾಗ ಇದು ನೋಡಿ, ಒಂಚೂರು ಇದೆ ಈಗ. ಜಸ್ಟ್ 5 ಮಿನಿಟ್ಸ್ ನಲ್ಲಿ ಈ ಕಾಲ್ ನೋಡಿ ನೆಟ್ಟಿಗೆ ಇದೆ. 1/4 ಇಂಚ್ ಇದೆ, 1.5 ಇಂಚಲ್ಲಿ 1/4 ಇಂಚ್ ಹೆಚ್ಚು ಕಡಿಮೆ ಇದೆ. ಕ್ರಾಸ್ ಆಗಿ ನೋಡ್ತಿದೆ ಸರ್. ವಾಕ್ ಮಾಡಿ ಸರ್. ಇವಾಗ ವಾಕ್ ಮಾಡಿದ್ರೆ ಇವ್ರಿಗೆ ಕಂಫರ್ಟ್ ಆಗ್ತಾ ಇರ್ಲಿಲ್ಲ. ವಾಕ್ ಮಾಡಿ. ವಾಕ್ ಮಾಡಿ ಬನ್ನಿ. ಇಲ್ಲಿ ಕೆಳಗಡೆ ಇದೆಯಲ್ಲ ಬಾಡಿ ಸ್ವಲ್ಪ ಫ್ರೀ ಆಗಿದೆ ಅಂತೆ. ಕೆಳಗಡೆ ಕಾಫ್ ನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ ಅಂತೆ. ಪುನಃ ಚೆಕ್ ಮಾಡ್ಬಿಟ್ಟು ಮಾಡ್ತೀನಿ. ಮಲ್ಗಿ, ಉಲ್ಟಾ ಮಲ್ಗಿ. ಬಿಡಿ. ನೋಡಿ ಈ ನರ ಪ್ರಾಬ್ಲಮ್ ಇದೆ. ಈ ನರ ಇದೆಲ್ಲ ಇಲ್ಲಿ ಬಹಳ ಪೇನ್ ಇದೆ. ಇಲ್ಲಿ ಒಂದ್ ನರ ಸಿಕ್ಕಾಗಿದೆ ನೋಡಿ, ಇಲ್ಲಿಂದ ಇವ್ರಿಗೆ ಹೆವಿ ಪೇನ್. ನರ ರಿಲೀಸ್ ಮಾಡೋಣ. ಹಾಗೆ ಹಾಗೆ ಸರ್ ಸರ್ 2 ಮಿನಿಟ್ಸ್ ಅಲ್ಲಾಡಬೇಡಿ, ಎಲ್ಲ ಸ್ಲಿಪ್ ಆಗ್ಬಿಡ್ತದೆ, ಕೂರ್ಸಕ್ಕೆ ಆಗಲ್ಲ. ಫ್ರೀ ಬಿಡಿ, ಫ್ರೀ ಬಿಡಿ, ಫ್ರೀ ಬಿಡಿ. ಹಾ ನೋಡಿ ಸರ್, ಇವಾಗ 2 ಮಿನಿಟ್ಸ್ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಬಿಟ್ಟು ವಾಕ್ ಮಾಡಿ. ಕುತ್ಕೊಳ್ಳಿ 2 ಮಿನಿಟ್ಸ್. ನೋವು ಜಾಸ್ತಿ ಆಗ್ತದೆ. ನರ ಅಷ್ಟು ವರ್ಷದಿಂದ ಅದು ನರ ಇಲ್ಲಿ ಬೆಸ್ಟ್ ಆಗಿ ಲಾಕ್ ಹಾಕಿತ್ತು. ಇವಾಗ ನರ ಲಾಕ್ ಓಪನ್ ಮಾಡಿದ್ದೀನಿ. ಓಕೆ, ವಾಕ್ ಮಾಡಿ. ಫ್ರೀ ಇದೆಯಾ? ಫ್ರೀ ಕುತ್ಕೊಳ್ಳಿ. ಎಷ್ಟೊಂದು ಫ್ರೀ ಇದೆ ಹೇಳಿ. ಜಾಸ್ತಿ 60% ಫ್ರೀ ಆಗಿತ್ತು. ನಡೆಯಕ್ಕೆಲ್ಲ ಫ್ರೀ. ನಡೆಯಕ್ಕೆ ನೋಡಿ 20 ಇಯರ್ಸ್ ಪೇನ್ ಇದು. 20 ಇಯರ್ಸ್ ಇಂದ ಇವರು ಬಹಳ ಸಫರ್ ಮಾಡಿದ್ದಾರೆ. ಆ ಕಡೆ ಈ ಕಡೆ ಎಲ್ಲ ಆಪರೇಷನ್ ಎಲ್ಲ ಮಾಡಿಸಿ ಪುನಃ ನೋವು ಹಂಗೆ. ಇವಾಗ ಫಸ್ಟ್ ವಿಸಿಟ್ ಇವರು ದೂರದಿಂದ ಬಂದಿದ್ದಾರೆ. ಯಾವೂರಿಂದ ಬಂದಿದ್ದೀರಾ? ಸಕಲೇಶ್ಪುರ. ಅಲ್ಲಿಂದ ಬಂದಿದ್ದಾರೆ. ಇವತ್ತು ಫಸ್ಟ್ ವಿಸಿಟ್, ಫಸ್ಟ್ ಸೆಕ್ಷನ್. 60% ಕ್ಯೂರ್ ಆಗಿದೆ. ಹಿಂಗೆ ಹಿಂಗೆ ಹಾಕಕ್ಕೆ ಆಗ್ತಿರ್ಲಿಲ್ಲ ಹಿಂಗೆ ಸರ್. ಹಂಗಲ್ಲ ಕೂತ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕಿ. ನೀವು ಆಗಲ್ಲ ಅಂತ ಹೇಳಿದ್ರಲ್ಲ, ಅದು ನೋಡೋಣ ಎಷ್ಟು ಚೇಂಜಸ್ ಆಗಿದೆ ಸ್ವಲ್ಪ ನೋಡಿ. ಫಸ್ಟ್ ಇಷ್ಟೇ ನೋಡಿ, ವಿಡಿಯೋನಲ್ಲಿ ಇದೆ, ರಿಪೀಟ್ ಮಾಡಿ. ಇಷ್ಟೇ ಆಗ್ತಿತ್ತು. ಇವಾಗ ನೋಡಿ ಫಸ್ಟ್ ಸೆಕ್ಷನ್ ನಲ್ಲಿ ಇಷ್ಟಾಗಿದೆ. ಓಕೆ, ಯಾಕಂದ್ರೆ ಇಲ್ಲಿ ಸ್ವಲ್ಪ ಹಿಡಿತದೆ ನೋಡಿ. ಮಾಡ್ತಿರೋದು ಮೈಸೂರು ಮಂಡಿ ಸ್ಟೇಷನ್ ಎದುರು ಲಷ್ಕರ್ ಮೊಹಲ್ಲಾ.
ಆಗಿದೆ ಇವಾಗ ಸದ್ಯಕ್ಕೆ ನೋಡಿ 3 minutes. ನೋಡಿ ಈ ಕಡೆ ಬನ್ನಿ ಸರ್. ನೋಡಿ ಕಾಲು ಇಷ್ಟು ಒಳಗಡೆ ಹೋಗಿದೆ. ಫಸ್ಟ್ ಇಷ್ಟೇ ಆಗಿತ್ತು, ಇಷ್ಟರಿಂದ ಆಗ್ತಿರ್ಲಿಲ್ಲ ಸರ್. ಹೇಳಿ ನೋಡಿ, ಜಸ್ಟ್ 2 minutes ಬೇಕಾಗಿತ್ತು. ಈಗ ಸ್ವಲ್ಪ ಮಸಾಜ್ ಮಾಡಿದ್ಮೇಲಿಂದ ಜಾಸ್ತಿ ಫೋಲ್ಡ್ ಆಗ್ತದೆ. ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಫಸ್ಟ್ ಟೈಮ್ ಬಂದಿದ್ದೀನಿ, ನನಗೇನೋ ಓಕೆ ಅನ್ನಿಸ್ತದೆ. ದೇವ್ರ ದಯದಿಂದ ಓಕೆ ನೋಡಿ, ಅಲ್ಲಾ ಸುಬ್ಹಾನ ತಆಲಾ ಇಂದ ಇವ್ರಿಗೆ ಗುಣ ಆಗಿದೆ. ಫಸ್ಟ್ ವಿಸಿಟ್ ನಲ್ಲಿ ಇವ್ರಿಗೆ ಖುಷಿ ಆಗಿದೆ. ಖುಷಿಯಾಗಿದೆ, ನಿಮ್ಗೆ ಗುಣ ಆಗೋ ಚಾನ್ಸಸ್ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆ. ಅದು ಹೇಳಿ. ಏನಿಲ್ಲ, ಯಾವ ರೀತಿ ಈ ರೀತಿ ಪೇಷಂಟ್ ಅವರು ಸಫರ್ ಮಾಡ್ತಿದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಬೆಂಗಳೂರು ಇದೆ, ಮೈಸೂರು ಇದೆ, ಬ್ರಾಂಚಸ್ ಇದೆ. ನೀವು ಫುಲ್ ಡೀಟೇಲ್ಸ್ ಬೇಕಾದ್ರೆ 97 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. 9741949711 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಪೂರ್ತಿ ಡೀಟೇಲ್ಸ್ ಸಿಗತ್ತೆ ನಿಮ್ಗೆ. ಎಂತ ಕೇಸ್ ಇದ್ರೂ ವಿತೌಟ್ ಮೆಡಿಸಿನ್, ವಿತೌಟ್ ಸೈಡ್ ಎಫೆಕ್ಟ್, ವಿತೌಟ್ ಸರ್ಜರಿ ನಾವು ಕ್ಯೂರ್ ಮಾಡ್ಕೊಡ್ತೀನಿ. ದೇವರಿಂದ ಅಲ್ಲಾಹ್ ಸುಬ್ಹಾನ ತಆಲಾ ಇಂದ ರೆಡಿ ಆಗತ್ತೆ ಇನ್ಶಾಅಲ್ಲಾ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಎಲ್ಲ ಕರ್ನಾಟಕ ಅವ್ರಿಗೆ ನಮಸ್ಕಾರ.